Now we are studying about a vector addition by analytical method. Analytical method andre graph nalli hagadu graphically now yav rite adana prove madabodu adike aa vector addition annu yav rite madabodu adu analytical method idu graph nalli hengandre agutandre iga yado ond vector irutte idu graph idu graph nalli analytical geometry nallella ni study madidre illi yado ond point irutte p अंत पॉइंट टू काम थ्री टू काम थ्री अ पॉइंटीर पॉइंटन इंद वेक्टर ना अनालिटिकल मेथडली यहाँ रीति बै अनालिटिकल मेथड टू अरते थ्री अरते ना वेक्टर एडिशन वेक्टर मेथड प्रकार ऐन एक्स आक्सिस टू इतने वै आक्सिस थ्री अरे टू इे थ्री इत टू अरे एक्स आक्सिस अरे ई टू ई प्लस जे अरे वै आक्सिस थ्री जे रीति फार्म बरिया ना अब अनालिटिकल मेथड गायता ई अरे यू एक्स आक्सिस जे अरे यू वै आक्सिस मुंदे यी बरते अंत तोर्सो गायता अदरल तोर्सो अब बै अनालिटिकल मेथड फस्टे प्रॉब्लम इे रीति इी मेथडल मुंदे प्रॉब्लमसूरे ईजी आगते निमें ಹೌದಾ ಹಾಗಾದ್ರೆ ಉದಾಹರಣೆಗೆ ಇಲ್ಲಿ ಅದೊಂದು ಪಾಯಿಂಟ್ ಇರುತ್ತೆ 5 6 ಇರುತ್ತೆ 5 6 ಅನ್ನು ನಾವು ಈ ವೆಕ್ಟರ್ ಮೆಥಡ್ ಅಲ್ಲಿ ಅಂದ್ರೆ 0 ಇಂದ ಅದು i ಮತ್ತು j ಯಾವ ಬರುತ್ತೆ ಅಂದ್ರೆ ರೆಕ್ಟಾಂಗುಲರ್ ಕಾಂಪೋನೆಂಟ್ಸ್ 90 ಡಿಗ್ರಿ ಇದ್ದಾಗ x ಆಕ್ಸಿಸ್ y ಆಕ್ಸಿಸ್ ಅಂತ ತಗೊಂಡಾಗ ನಮಗೆ i ಮತ್ತು j ಬರುತ್ತೆ ಅದಕ್ಕೆ ನಾವು ಯಾವುದೋ ಒಂದು ಪಾಯಿಂಟ್ ಇಲ್ಲಿ ಗುರುತಿಸಿದ್ರೆ ಆರಿಜಿನ್ ಇಂದ ಎಷ್ಟು ಹೋಗುತ್ತೆ ಅನ್ನೋದನ್ನ ತೋರಿಸೋದೆ ಈ ಅನಾಲಿಟಿಕಲ್ ಮೆಥಡ್ ಇಲ್ಲಿ 0 ಇದೆ ಆರಿಜಿನ್ 2 ಅಂದ್ರೆ 3 ಅನ್ನೋ ಪಾಯಿಂಟ್ ಇದೆ यह टू अत्र जीरो पी अ पॉइंट अंदर टू थ्री अो पॉइंटे पॉइंट ना वेक्टर अंत तक अदान ना अनालिटिकल मेथडल बरी अनालिटिकल रिसलटेड वेक्टर ना टू ई प्लस थ्री जे ई अंदर ऐसा इगे ई इे जे एक्सली ई अस्ट होते जे होते अंदर ई ई अ यूनिट वेक्टर एक्सली टू वन टू टू पॉइंट मुंदे वन टू टू थ्री थ्री पॉइंट वै आक्सिसल होगी गायता ई रेप्रेजेंट्स आलवेज एक्स आक्सिस एंड जे आलवेज रेप्रेजेंट्स वै आक्सिस अनदर दट इस के के आलवेज रेप्रेजेंट्स जेड आक्सिस अब थ्री डायमेंशन बरते अब नोड़ी वेक्टर एडिशन बै अनालिटिकल मेथड यहाँ वेक्टर ए अब वेक्टर मत इन एर वेक्टर बी अंद वेक्टर नोड़ी इले वो इतना फैव सिक्स फैव सिक्स अन्नोदु पॉइंट इत्तु पी क्यू अन्नोदु आयता क्यू अन्नोदु ई पॉइंट अन्नु अदष्टे इल्लिंद इल्लिगे तगोंतीवि इदन्न 5y प्लस 6j अंत तगोंतीवि y अंद्रे x आक्सिस y अंद्रे y अन्नोदल्लि 6 y आक्सिस इदु अदे रीति ई मेथड अल्लि इदन्नु बरीबेकु आयता फस्ट के लेक्क हेळिदिनि आमेले अदन्नु बरुत्तारे ईग फस्ट गे एक्सप्लेनेशन नोडि एर वेक्टर इलोन वेक्टर अदे ना अनालिटिकल मेथडल बरियादान ना इक्वेशन फॉर्म यी अंत लेट इज इक्वल टू ए वेक्टर इन एक्स वाई प्लेन ए अब वेक्टर एक्स वाई प्लेनल एक्स वाई प्लेन एक्स एंड ए वाई इज इक्वल टू कंपोनेंट ऑफ ए कंपोनेंट अंदर रेक्टेंगुलर कंपोनेंट ऑफ ए एक्स ए जीरो इलीवे एक्स आक्सिस ಇದೆಲ್ಲ ಇಲ್ಲಿವರೆಗೆ ax ಅನ್ನು ಲೆಂತ್ ಇದೆ ಅದಕ್ಕೆ ನಾವು i ಅನ್ನೋದನ್ನ ಮಲ್ಟಿಪ್ಲೈ ಮಾಡಿದ್ರೆ ವೆಕ್ಟರ್ ಕ್ವಾಂಟಿಟಿ ಆಗುತ್ತೆ ಯೂನಿಟ್ ವೆಕ್ಟರ್ i ಅದೇ ರೀತಿ ಇಲ್ಲಿಂದ ಇಲ್ಲಿವರೆಗೆ ay ಅನ್ನೋ ಲೆಂತ್ ಇದೆ ಅದಕ್ಕೆ ನಾವು j ಅನ್ನೋದನ್ನ ಇದು ಮಲ್ಟಿಪ್ಲೈ ಮಾಡಿದ್ರೆ ಅದು ವೆಕ್ಟರ್ ಕ್ವಾಂಟಿಟಿ ax ಅನ್ನೋದು ಸ್ಕೇಲರ್ ay ಅನ್ನೋದು ಸ್ಕೇಲರ್ ಅದಕ್ಕೆ i ಮತ್ತೆ j ಅನ್ನು ಮಲ್ಟಿಪ್ಲೈ ಮಾಡಿದಾಗ ವೆಕ್ಟರ್ ಕ್ವಾಂಟಿಟಿ ಆಗುತ್ತೆ ಗೊತ್ತಾಯ್ತಾ ए एक्स अंदर ऐन बरी डायरेक्शन इश् मैग्निट्यूड इश् लेंत ई सेंटीमीटर आर सेंटीमीटर दूर होते अंत अर्थ आ दूर होगी हे गोतु ईन एक्सप्लेन आवान एक्सापल है ई अरे यूनिट वेक्टर और बरी डायरेक्शन है इशु दूर हो रही इशु दूर होगी अंत मत दूर होगे साक्षी है अदे रीति एक्स आक्सी दूर होगिया अंत हेल्बारे ए एक्स अस्ट दूर होते अद्क यार साक्षी अरे ई अ अदू यूनिट वेक्टर इू ए वै हो जे वेक्टर गोदायता
ಇಲ್ಲಿ ನೋಡ್ರಿ ಎ ಈಸ್ ಈಕ್ವಲ್ ಟು ಎ ವೆಕ್ಟರ್ ಇನ್ ಎಸ್ ವೈ ಪ್ಲೇನ್ ನೋಡ್ರಿ ಎ ಅನ್ನೋದು ವೆಕ್ಟರ್ ಎಸ್ ವೈ ಪ್ಲೇನು ಲೆಟ್ ಎ ಎಕ್ಸ್ ಆ್ಯಂಡ್ ಎ ವೈ ಈಸ್ ಈಕ್ವಲ್ ಟು ಕಾಂಪೊನೆಂಟ್ ಆಫ್ ವೆಕ್ಟರ್ ಎ ಈ ಕಾಂಪೊನೆಂಟ್ ಆಫ್ ವೆಕ್ಟರ್ ಅನ್ನು ಎ ಎಕ್ಸು ಮತ್ತು ಎ ವೈ ಕಾಂಪೊನೆಂಟ್ ಆಫ್ ವೆಕ್ಟರ್ ನೆಕ್ಸ್ಟ್ ಅದೇ ರೀತಿ ಲೆಟ್ ಬಿ ಈಸ್ ಈಕ್ವಲ್ ಟು ಅನದರ್ ವೆಕ್ಟರ್ ಬಿ ಎ ಬಿ ಎಕ್ಸ್ ಆ್ಯಂಡ್ ಬಿ ವೈ ಈಸ್ ಈಕ್ವಲ್ ಟು ಕಾಂಪೊನೆಂಟ್ ಆಫ್ ಬಿ ಈ ಕಾಂಪೊನೆಂಟ್ ಆಫ್ ಬಿ ಇದೆ ವೆಕ್ಟರ್ ಗೊತ್ತಾಯ್ತಾ ಈಗ ಎರಡನ್ನು ಒಟ್ಟಿಗೆ ಇದ್ದಾಗ ಇದು ಆರಿಜಿನಿಂದ ಹೋಗಿದೆ ಇದು ಆರಿಜಿನಿಂದ ಹೋಗಿದೆ ಎರಡನ್ನು ಒಂದೇ ಆರಿಜಿನಿಂದ ಬರೆದ್ಬಿಟ್ಟಿದ್ದೀನಿ ಈ ವೆಕ್ಟರು ಇದು ವೆಕ್ಟರ್ ನೋಡಿ ಇದಕ್ಕೆ ಪ್ಯಾರಲಲ್ ಆಗಿ ಇದು ಬರೆದ್ರೆ ಎ ವೆಕ್ಟರ್ ಇದೆ ಈ ಬಿ ವೆಕ್ಟರ್ ಈಗ ಪ್ಯಾರಲಲ್ ಇನ್ನೊಂದು ಇದೇ ವೆಕ್ಟರ್ ಇನ್ನು ಇಲ್ಲಿ ಶಿಫ್ಟ್ ಮಾಡಿದ್ದೀನಿ ಬಿ ವೆಕ್ಟರ್ ಇವೆರಡರ ರಿಸಲ್ಟೆಂಟ್ ಇಲ್ಲಿ ಎ ವೆಕ್ಟರ್ ಇದೆ ಇಲ್ಲಿ ಬಿ ವೆಕ್ಟರ್ ಇದೆ ಪ್ಯಾರಲಗ್ರಾಮ್ ಪ್ರಕಾರ ಇದನ್ನು ಮಧ್ಯ ಎರಡು ಡಯಾಗನಲ್ಸ್ ಇದ್ದಲ್ಲಿ ಇದನ್ನು ಕಂಪ್ಲೀಟ್ ಮಾಡಬೇಕು ಪ್ಯಾರಲಗ್ರಾಮ್ ಇದಕ್ಕೆ ಪ್ಯಾರಲ್ ಆಗಿ ಇಲ್ಲಿ ಎಳಿಬೇಕು ಇದಕ್ಕೆ ಪ್ಯಾರಲ್ ಆಗಿ ಇಲ್ಲಿ ಎಳಿಬೇಕು ಏಕೆ ಪ್ಯಾರಲ್ ಆಗಿ ಮೇಲ್ಗಡೆ ಬಿಗೆ ಪ್ಯಾರಲಗಳಿಗೆ ಕೆಳಗಡೆ ಅವಾಗ ಎ ಬಿ ಅದು ಇದೊಂದು ಪ್ಯಾರಲಗ್ರಾಮ್ ಆಗುತ್ತೆ ಈ ಓ ಇದೆಲ್ಲ ಇಲ್ಲಿಂದ ಬರೋದು ರಿಸಲ್ಟೆಂಟ್ ಆರ್ ಅನ್ನೋದು ವೆಕ್ಟರ್ ರಿಸಲ್ಟೆಂಟ್ ಅಂದರೆ ಏನು ವೆಕ್ಟರ್ ಎ ಪ್ಲಸ್ ವೆಕ್ಟರ್ ಬಿ ರಿಸಲ್ಟೆಂಟ್ ವೆಕ್ಟರನ್ನು ನಾವು ಎ ವೆಕ್ಟರ್ ಪ್ಲಸ್ ಎ ಬಿ ವೆಕ್ಟರ್ ಅಂತ ತೆಗಿತೀವಿ ಇದನ್ನು ನಾವು ನೋಡಿ ಇಲ್ಲಿಂದ ಇಲ್ಲಿಗೆ ಆರ್ ಎಕ್ಸ್ ಎಕ್ಸ್ ಆಕ್ಸಿಸ್ ಅಲ್ಲಿ ಆರ್ ಎಕ್ಸ್ ಅಷ್ಟು ದೂರ ಹೋಗಿದೆ ಇದರಲ್ಲಿ ವೈ ಆಕ್ಸಿಸ್ ಇಲ್ಲಿ ಆರ್ ವೈ ಎಸ್ ದೂರ ಹೋಗಿದೆ ಅದನ್ನು ನಾವು ಆರ್ ಅನ್ನೋ ವೆಕ್ಟರನ್ನು ಆರ್ ಎಕ್ಸ್ ಐ ಪ್ಲಸ್ ಆರ್ ವೈ ಜೆ ಯೂನಿಟ್ ವೆಕ್ಟರ್ ನೋಡಿ ಇಲ್ಲಿಂದ ಎಕ್ಸ್ ಆಕ್ಸಿಸಲ್ಲಿ ಇದೆ ಯೂನಿಟ್ ವೆಕ್ಟರು ಆರ್ ಎಕ್ಸಿಗೆ ಐ ಮಲ್ಟಿಪ್ಲೈ ಮಾಡಿದೆ ಅದು ಯೂನಿಟ್ ವೆಕ್ಟರ್ ಆಗಿದೆ ವೆಕ್ಟರ್ ಕ್ವಾಂಟಿಟಿ ಆಯಿತು ಆ ವೈ ಅನ್ನೋದು ಲೆಂತಿಗೆ ಈ ಜೆ ಅನ್ನೋ ಯೂನಿಟ್ ವೆಕ್ಟರನ್ನು ಮಲ್ಟಿಪ್ಲೈ ಮಾಡಿದಾಗ ಆರ್ ಜೆ ಆರ್ ವೈ ಜೆ ಆಯಿತು ಗೊತ್ತಾಯ್ತಾ ಇದು ನೆಕ್ಸ್ಟ್ ಇಲ್ಲಿಂದ ಇದು ಡ್ಯೂರೇಷನ್ ಯಾವ ರೀತಿ ನೋಡಿ ಆರ್ ಅನ್ನೋ ವೆಕ್ಟರ್ ಇದೆ ಅದಕ್ಕೆ ಎ ವೆಕ್ಟರ್ ಪ್ಲಸ್ ಬಿ ವೆಕ್ಟರ್ ಪ್ಯಾರಲಗ್ರಾಮ್ ಪ್ರಕಾರ ಹಿಂಗೆ ಸೊ ಎ ಅನ್ನೋದು ಏನಂತ ತಗೊಂತೀವಿ ಎ ಎಕ್ಸ್ ಐ ಪ್ಲಸ್ ಎ ವೈ ಜೆ ನೋಡಿ ಇಲ್ಲಿ ಬರ್ದಿದ್ದಿಲ್ಲ ಎ ಎಕ್ಸ್ ಐ ಪ್ಲಸ್ ಎ ವೈ ಜೆ ಅದೇ ರೀತಿ ಬಿ ವೆಕ್ಟರ್ ಅಂದರೆ ಏನು ಬಿ ಎಕ್ಸ್ ಐ ಪ್ಲಸ್ ಬಿ ವೈ ಜೆ ಆಯಿತಾ ಅದಕ್ಕೆ ನೆಕ್ಸ್ಟ್ ಎ ಎಕ್ಸ್ ಐ ಪ್ಲಸ್ ಎ ವೈ ಜೆ ಬಿ ಎಕ್ಸ್ ಐ ಪ್ಲಸ್ ಬಿ ವೈ ಜೆ ಜೆ ಕ್ಯಾಪ್ ಅಂದರೆ ಯೂನಿಟ್ ವೆಕ್ಟರ್ ಈಗ ನೋಡ್ರಿ ಐ ವೆಕ್ಟರ್ ಐ ಯೂನಿಟ್ ವೆಕ್ಟರ್ ಇದು ಐ ಯೂನಿಟ್ ವೆಕ್ಟರ್ ಎರಡನ್ನು ಒಟ್ಟಾಡ ಒಂದೇ ಕಡೆ ಬರೋ ಮಾಡ್ಕೊಂಡಿದ್ದೀನಿ ಇದು ಎ ಎಕ್ಸ್ ಐ ಯೂನಿಟ್ ವೆಕ್ಟರು ಇಲ್ಲಿ ಬಿ ಎಕ್ಸ್ ಅನ್ನೋದು ಇಲ್ಲೊಂದು ಐ ಯೂನಿಟ್ ವೆಕ್ಟರ್ ಇದ್ದರೆ ಎರಡು ಪಕ್ಕದಲ್ಲಿ ಬರ್ಕೊಂಡೆ ಅದೇ ರೀತಿ ಎ ವೈ ಜೆ ಅನ್ನೋದೆಲ್ಲ ಒಂದು ಸೈಡಲ್ಲಿ ಜೆ ಎ ವೈ ಜೆ ಪ್ಲಸ್ ಬಿ ವೈ ಜೆ ಇದನ್ನು ಬರ್ಕೊಂಡೆ ಈಗ ಇಲ್ಲೂ ಐ ಇದೆ ಇಲ್ಲಿ ಐ ಕ್ಯಾಪ್ ಇದೆ ಐ ಕ್ಯಾಪ್ ಕಾಮನ್ ತೆಗೆದೆ ಎ ಎಕ್ಸ್ ಪ್ಲಸ್ ಬಿ ಎಕ್ಸ್ ಬಂತು ಅದೇ ರೀತಿ ಎ ವೈ ಇಲ್ಲಿ ಜೆ ಕಾಮನ್ ತೆಗೆದೆ ಎ ವೈ ಪ್ಲಸ್ ಬಿ ವೈ ಜೆ ಗೊತ್ತಾಯ್ತಾ ಅದೇ ಇಲ್ಲೊಂದು ಇದೆಯಲ್ಲ ಆರ್ ಇಸ್ ಈಕ್ವಲ್ ಟು ಎ ಪ್ಲಸ್ ಬಿ ಇದು ಕಂಪೇರ್ ಮಾಡಿದೆ ಬಟ್ ಆರ್ ವೆಕ್ಟರ್ ಆರ್ ಇಸ್ ಈಕ್ವಲ್ ಟು ಆರ್ ಎಕ್ಸ್ ಐ ಪ್ಲಸ್ ಆರ್ ವೈ ಜೆ ಇಲ್ಲಿ ಡಯಾಗ್ರಾಮ್ ಪ್ರಕಾರ ಆರ್ ಎಕ್ಸ್ ಐ ಪ್ಲಸ್ ಆರ್ ವೈ ಜೆ ಇವೆರಡನ್ನು ಕಂಪೇರ್ ಮಾಡಿರಿ ಇಲ್ಲೂ ಐ ಇದೆ ಇಲ್ಲೂ ಐ ಇದೆ ಇಲ್ಲೂ ಜೆ ಇದೆ ಇಲ್ಲೂ ಜೆ ಇದೆ ಇಲ್ಲೂ ಎರಡು ಆರ್ ಇದೆ ಅಂದರೆ ಏನು ಆರ್ ಎಕ್ಸ್ ಜಾಗದಲ್ಲಿ ಎ ಎಕ್ಸ್ ಪ್ಲಸ್ ಬಿ ಎಕ್ಸ್ ಇದೆ ಅದೇ ರೀತಿ ಫ್ರಮ್ ಒನ್ ಅಂಡ್ ಟು ಈಕ್ವೇಷನ್ನು ಆರ್ ಎಕ್ಸ್ ಇಸ್ ಈಕ್ವಲ್ ಟು ಎ ಎಕ್ಸ್ ಪ್ಲಸ್ ಬಿ ಎಕ್ಸ್ ಆಯಿತಾ ಅಂದರೆ ಆರ್ ಎಕ್ಸ್ ಇಸ್ ಈಕ್ವಲ್ ಟು ಎ ಎಕ್ಸ್ ಪ್ಲಸ್ ಬಿ ಎಕ್ಸ್ ಆರ್ ವೈ ಇಸ್ ಈಕ್ವಲ್ ಟು ಎ ವೈ ಪ್ಲಸ್ ಬಿ ವೈ ಆರ್ ಎಕ್ಸ್ ಅಂದರೆ ಏನು ಈ ರಿಸಲ್ಟೆಂಟ್ ವೆಕ್ಟರ್ ರಿಸಲ್ಟೆಂಟ್ ವೆಕ್ಟರಿನ ಕಾಂಪೊನೆಂಟು ಇದು ಅಷ್ಟೇ ವೈ ಆಕ್ಸಿಸಿಗೆ ಬಂದಿರೋ ರಿಸಲ್ಟೆಂಟ್ ವೆಕ್ಟರನ್ನು ಕಾಂಪೊನೆಂಟು ಎರಡನ್ನು ಆಡ್ ಮಾಡಿದ್ರೆ ನಮಗೆ ರಿಸಲ್ಟೆಂಟ್ ಸಿಗುತ್ತೆ ಗೊತ್ತಾಯ್ತಾ ಆರ್ ಎಕ್ಸ್ ಇಸ್ ಈಕ್ವಲ್ ಟು ಎ ಎಕ್ಸ್ ಪ್ಲಸ್ ಬಿ ಎಕ್ಸ್ ನೋಡ್ರಿ ಆರ್ ಎಕ್ಸ್ ಅನ್ನೋದು ಏನಾಗುತ್ತಂದರೆ ಇಲ್ಲಿಂದ ಇಲ್ಲಿರೋ ಕಾಂಪೊನೆಂಟು ಇಲ್ಲಿಂದ ಇಲ್ಲಿಗೆ ಬಂದಿರೋ ಕಾಂಪೊನೆಂಟು ಎ ವೆಕ್ಟರಿನ ಕಾಂಪೊನೆಂಟು ಎ ಎಕ್ಸು ಬಿ ವೈನ ಕಾಂಪೊನೆಂಟು ಬಿ ಎಕ್ಸು ಇವೆರಡನ್ನು ಆಡ್ ಮಾಡಿದ್ರೆ ಈ ಆರ್ ಎಕ್ಸ್ ಅಂದರೆ ರಿಸಲ್ಟೆಂಟ್ ವೆಕ್ಟರನ್ನು ಕಾಂಪೊನೆಂಟ್ ಸಿಗುತ್ತೆ ಅಂದರೆ ಏನೋ ಆರ್ ಎಕ್ಸ್ ಇಸ್ ಈಕ್ವಲ್ ಟು ಎ ಎಕ್ಸ್ ಪ್ಲಸ್ ಬಿ ಎಕ್ಸ್ ಅದೇ ರೀತಿ ಬಿ ವೈ ಅನ್ನೋ ಕಾಂಪೊನೆಂಟ್ ಯಾವುದಕ್ಕೆ ಈಕ್ವಲ್ ಆಗಿರುತ್ತಂದರೆ ಎ ವೈ ವೈ ಆಕ್ಸಿಸಲ್ಲಿ ಬಂದಿರೋ ಎ ವೆಕ್ಟರ್ನ ಕಾಂಪೊನೆಂಟು ಬಿ ಆಕ್ಸಿಸ್ ಈ ಬಿ ವೆಕ್ಟರಿಗೆ ಅಂದರೆ ವೈ ಆಕ್ಸಿಸಲ್ಲಿ ಬಂದಿರೋ ಬಿ ವೈ ಕಾಂಪೊನೆಂಟು ಎರಡು ಸತ ಸೇರಿಸಿದರೆ ನಿಮಗೆ ಇದಕ್ಕೆ ರಿಸಲ್ಟೆಂಟ್ ವೆಕ್ಟರ್ ಆರ್ ವೈ ಅನ್ನೋ ರಿಸಲ್ಟೆಂಟ್ ವೆಕ್ಟರ್ ಸಿಗುತ್ತೆ ಅಂತ ಅರ್ಥ ಗೊತ್ತಾಯ್ತಾ ಆರ್ ಎಕ್ಸ್ ಇಸ್ ಈಕ್ವಲ್ ಟು ಎ ಎಕ್ಸ್ ಪ್ಲಸ್ ಬಿ ಎಕ್ಸ್ ಆರ್ ವೈ ಈಕ್ವಲ್ ಟು ಎ ವೈ ಪ್ಲಸ್ ಬಿ ವೈ ಸೊ ಅಂದರೆ ಏನು ದ ಕಾಂಪೊನೆಂಟ್ ಆಫ್ ದ ರಿಸಲ್ಟೆಂಟ್ ವೆಕ್ಟರ್ ಈಸ್ ದ ಸಮ್ ಆಫ್ ದ ಕರಸ್ಪಾಂಡಿಂಗ್ ಕಾಂಪೊನೆಂಟ್ ಆಫ್ ದ ವೆಕ್ಟರ್ಸ್ ಎ ಆ್ಯಂಡ್ ಬಿ ನೋಡಿ ದ ಕಾಂಪೊನೆಂಟ್ ಆಫ್ ದ ರಿಸಲ್ಟೆಂಟ್ ವೆಕ್ಟರ್ ಇದು ಈಸ್ ಈಕ್ವಲ್ ಟು ದ ಸಮ್ ಆಫ್ ದ ಕಾಂಪೊನೆಂಟ್ಸ್ ಎ ಎಕ್ಸ್ ಅಂದು ಬಿ ಎಸ್ ಸಮ್ ಆಫ್ ದ ಕಾಂಪೊನೆಂಟ್ಸ್ ಆಫ್ ದ ವೆಕ್ಟರ್ಸ್ ಆಫ್ ಎ ಆ್ಯಂಡ್ ಬಿ ಎ ಆ್ಯಂಡ್ ಬಿ ವೆಕ್ಟರ್ಸ್ ಇದೆ ಈ ಎಕ್ಸ್ ಎಸ್ ಎಸ್ ತೊಗೊಂಡ್ರೆ ಎ ಎಕ್ಸ್ ಪ್ಲಸ್ ಬಿ ಎಕ್ಸ್ ಈ ವೈ ಎಕ್ಸ್ ಎಸ್ ಇನ್ ತೊಗೊಂಡ್ರೆ ಆರ್ ವೈ ತೊಗೊಂಡ್ರೆ ಎ ವೈ ಪ್ಲಸ್ ಬಿ ವೈ ಅಂದರೆ ಏನು ಆರ್ ಎಕ್ಸ್ ಈಸ್ ಈಕ್ವಲ್ ಟು ಎ ಎಕ್ಸ್ ಪ್ಲಸ್ ಬಿ ಎಕ್ಸ್ ಆರ್ ವೈ ಈಸ್ ಈಕ್ವಲ್ ಟು ಎ ವೈ ಪ್ಲಸ್ ಬಿ ವೈ ಗೊತ್ತಾಯ್ತಾ ಐತೆ ಇದಕ್ಕೆ ಕ್ವಶನ್ ಯಾವ ರೀತಿ ಕೇಳ್ತಾರಂದರೆ ಎಕ್ಸಾಮ್ನಲ್ಲಿ ಶೋ ದಟ್ ಇದನ್ನು ಈ ಕ್ವಶನನ್ನು ಫಸ್ಟಿಗೆ ಬರ್ಕೊಳ್ರಿ ಫಸ್ಟಿಗೆ ಬರ್ಕಂದ್ರೆ ಸರಿ ಇರುತ್ತೆ
ಇದಕ್ಕೆ ಅದು ಬರೆಸ್ಬೇಕಾದ್ರೆ ಇದು ಮರ್ತುಬಿಟ್ಟಿದ್ದೆ ಹಂಗಾಗಿ ಶೋ ದಟ್ ದ ಕಾಂಪೊನೆಂಟ್ಸ್ ಆಫ್ ದ ರಿಸಲ್ಟೆಂಟ್ ಆಫ್ ಎ ವೆಕ್ಟರ್ ಈಸ್ ದ ಸಮ್ ಆಫ್ ದ ಕರೆಸ್ಪಾಂಡಿಂಗ್ ಕಾಂಪೊನೆಂಟ್ಸ್ ಬೈ ಅನಾಲಿಟಿಕಲ್ ಮೆಥಡ್ ಅಂತಲೇ ಕೇಳ್ತಾರೆ. ಇದು ಭಾಳ ಇಂಪಾರ್ಟೆಂಟ್, ಇದು ಕ್ವಶನ್ ಕೇಳ್ತಾರೆ, ಅದನ್ನು ನೆನಪು ಬರಬೇಕು. ಇದು ಗೊತ್ತಾಯ್ತಲ್ಲ ಮತ್ತೊಂದು ಹೇಳ್ತೇವೆ, ದಟ್ ಎ ಇಸ್ ಈಕ್ವಲ್ ಟು ಎ ವೆಕ್ಟರ್ ಇನ್ ಎಕ್ಸ್ ವೈ ಪ್ಲೇನ್, ಎ ಎಕ್ಸ್ ಆ್ಯಂಡ್ ಎ ವೈ ಈಸ್ ಈಕ್ವಲ್ ಟು ಎ ಕಾಂಪೊನೆಂಟ್ ಆಫ್ ದ ವೆಕ್ಟರ್ ಎ, ಲೆಟ್ ಬಿ ಈಸ್ ಈಕ್ವಲ್ ಟು ಎ ವೆಕ್ಟರ್, ಲೆಟ್ ಬಿ ಎಕ್ಸ್ ಆ್ಯಂಡ್ ಬಿ ವೈ ಈಸ್ ಈಕ್ವಲ್ ಟು ಎ ಕಾಂಪೊನೆಂಟ್ ಆಫ್ ವೆಕ್ಟರ್ ಬಿ. ಇದು ಮೂರು ಡಯಾಗ್ರಾಮ್ ಬರೀರಿ, ಈ ಡಯಾಗ್ರಾಮ್ ಈ ಡಯಾಗ್ರಾಮ್ ಎರಡು ನೋಡ್ರಿ, ಈ ಡಯಾಗ್ರಾಮ್ ಪ್ಲಸ್ ಈ ಡಯಾಗ್ರಾಮ್ ಎರಡು ಸೇರಿದರೆ ನಮಗೆ ರಿಸಲ್ಟಂಟ್ ಈ ಡಯಾಗ್ರಾಮ್ ಸಿಗುತ್ತೆ. ಗೊತ್ತಾಯ್ತಾ ಅದಕ್ಕೆ. ಸೊ ಎ ಎಕ್ಸ್ ಇದು ಕೂಡ ಇದ್ರ ಕೆಳಗಡೆ ಎ ಅಂದರೆ ಏನೋ ವೆಕ್ಟರ್ ಇದೆ, ಎ ಎಕ್ಸ್ ಪ್ಲಸ್ ಎ ಎಕ್ಸ್ ಐ ಪ್ಲಸ್ ಎ ವೈ ಜೆ, ಅದೇ ರೀತಿ ಬಿ ವೆಕ್ಟರ್ ಇದೆ ಬಿ ಎಕ್ಸ್ ಐ ಪ್ಲಸ್ ಬಿ ವೈ ಜೆ, ಇದಕ್ಕಲ್ ಟು ಆರ್ ವೆಕ್ಟರ್ ಇದೆ, ಆರ್ ವೆಕ್ಟರ್ ಅಂದರೆ ಎ ಪ್ಲಸ್ ಬಿ ಅಂದರೆ ಇದು ರಿಸಲ್ಟಂಟ್ ಪ್ರಕಾರ ಎರಡು, ಒಂದು ಆರ್ ಎಕ್ಸ್ ಐ ಪ್ಲಸ್ ಆರ್ ವೈ ಜೆ ಒಂದು, ಇನ್ನೊಂದು ಈ ಈ ಎರಡು ವೆಕ್ಟರನ್ನು ಸೇರಿಸಿದರೆ ಅಂದರೆ ಎ ವೆಕ್ಟರ್ ಪ್ಲಸ್ ಬಿ ವೆಕ್ಟರ್ ಎರಡು ಸೇರಿದರೆ ಅದಕ್ಕೆ ಎ ಪ್ಲಸ್ ಬಿ. ಆಯಿತು, ಅದು ನೆಕ್ಸ್ಟ್ ಆರ್ ವೆಕ್ಟರ್ ಆರ್ ಇಸ್ ಈಕ್ವಲ್ ಟು ಎ ಪ್ಲಸ್ ಬಿ, ಇದೊಂದು ತಗೊಳ್ಳೋಣ. ಎ ಅಂದರೆ ಏನು, ಎ ಎಕ್ಸ್ ಐ ಪ್ಲಸ್ ಎ ವೈ ಜೆ, ಬಿ ಅಂದರೆ ಏನು ವೆಕ್ಟರ್ ಬಿ ಎಕ್ಸ್ ಐ ಪ್ಲಸ್ ಬಿ ವೈ ಜೆ. ಈಗ ಎ ಎಕ್ಸ್ ಐ ಮತ್ತು ಬಿ ಎಕ್ಸ್ ಐ ಎರಡನ್ನು ಪಕ್ಕ ಪಕ್ಕದಲ್ಲಿ ಬರ್ಕೊಂಡಿದ್ವಿ, ಐ ಕಾಮನ್ ತೆಗೆಯೋಕ್ಕೋಸ್ಕರ ಬರ್ಕೊಂಡಿದ್ವಿ, ಅದೇ ರೀತಿ ಎ ವೈ ಜೆ ಪ್ಲಸ್ ಬಿ ವೈ ಜೆನ್ ಪಕ್ಕ ಪಕ್ಕದಲ್ಲಿ ಬರ್ಕೊಂಡಿದ್ವಿ, ಐ ಕಾಮನ್ ತೆಗಿದ್ವಿ, ಎ ಎಕ್ಸ್ ಪ್ಲಸ್ ಬಿ ವೈ, ಇದು ಜೆ ಕಾಮನ್ ತೆಗೆದ್ರೆ ಎ ವೈ ಪ್ಲಸ್ ಬಿ ವೈ, ಅಂದರೆ ಏನು ಎರಡನ್ನು ಕಂಪೇರ್ ಮಾಡಿದ್ರೆ ಆರ್ ಇಸ್ ಈಕ್ವಲ್ ಟು ಎ ಪ್ಲಸ್ ಬಿ ವೆಕ್ಟರ್ಗೆ, ಅದು ಕಂಪೇರ್ ಮಾಡಿದಾಗ ಆರ್ ಎಕ್ಸ್ ಐ ನೋಡಿ, ಇದು ಆರ್ ಎಕ್ಸ್ ಐ ಪ್ಲಸ್ ಆರ್ ವೈ ಜೆ ಡಯಾಗ್ರಾಮ್ ಪ್ರಕಾರ, ಆರ್ ಎಕ್ಸ್ ಅಂದರೆ ಏನು ಎ ಎಕ್ಸ್ ಪ್ಲಸ್ ಬಿ ಎಕ್ಸು, ಆರ್ ವೈ ಅಂದರೆ ಏನು ಎ ವೈ ಪ್ಲಸ್ ಬಿ ವೈ. ಸೊ ಅಂದರೆ ಏನು ದ ರಿಸಲ್ಟ್ ಕಾಂಪೊನೆಂಟ್ಸ್ ಆಫ್ ದ ರಿಸಲ್ಟೆಂಟ್ ವೆಕ್ಟರ್, ಇದು ಕಾಂಪೊನೆಂಟ್ ಆಫ್ ದ ರಿಸಲ್ಟೆಂಟ್ ವೆಕ್ಟರ್ ಈಸ್ ದ ಸಮ್ ಆಫ್ ದ ಕಾಂಪೊನೆಂಟ್ಸ್ ಆಫ್ ದ ಕರೆಸ್ಪಾಂಡಿಂಗ್ ಕಾಂಪೊನೆಂಟ್ ಆಫ್ ದ ವೆಕ್ಟರ್ ಎ ಆ್ಯಂಡ್ ಬಿ, ಈ ವೆಕ್ಟರ್ ಎ ಆ್ಯಂಡ್ ಬಿ ದ ಕರೆಸ್ಪಾಂಡಿಂಗ್ ಕಾಂಪೊನೆಂಟ್ಸ್. ಗೊತ್ತಾಯ್ತಾ? ಇದನ್ನು ಕ್ವಶನ್ ಯಾವ ರೀತಿ ಅಂದರೆ ಶೋ ದಟ್ ದ ಕಾಂಪೊನೆಂಟ್ಸ್ ಆಫ್ ದ ರಿಸಲ್ಟೆಂಟ್ ಆಫ್ ಎ ವೆಕ್ಟರ್ ಇಸ್ ದ ಸಮ್ ಆಫ್ ದ ಕರೆಸ್ಪಾಂಡಿಂಗ್ ಕಾಂಪೊನೆಂಟ್ಸ್ ಅಂತ ಆಫ್ ದ ವೆಕ್ಟರ್ಸ್ ಅಂತ ಕೇಳ್ತಾರೆ ಅನಾಲಿಟಿಕ್ ಮೆಥಡ್. ಇದನ್ನು ನೀವು ಇದು ಇದು ಎಕ್ಸಾಮ್ನಲ್ಲಿ ಭಾಳ ಕೇಳ್ತಾರೆ ಇದಕ್ಕೆಲ್ಲ. ನೆಕ್ಸ್ಟ್ ಕ್ವಶನ್ನು, ರೈಟ್ ಎಕ್ಸ್ಪ್ರೆಷನ್ ಫಾರ್ ದ ಮ್ಯಾಗ್ನಿಟ್ಯೂಡ್ ಆ್ಯಂಡ್ ಡೈರೆಕ್ಷನ್ ಆಫ್ ದ ರಿಸಲ್ಟೆಂಟ್ ಆಫ್ ಟೂ ವೆಕ್ಟರ್ಸ್. ನೋಡಿರಿ, ಎ ವೆಕ್ಟರ್ ಇದೆ, ಬಿ ವೆಕ್ಟರ್ ಇದೆ, ಈ ಮ್ಯಾಗ್ನಿಟ್ಯೂಡ್ ಡೈರೆಕ್ಷನ್ ಇದು ಬರೀ ಕಾಂಪೊನೆಂಟ್ಸ್ ಬಗ್ಗೆ ಹೇಳಿದ್ದೀವಿ, ಈಗ ಅದು ರಿಸಲ್ಟೆಂಟು ಅಂತ ಡೈರೆಕ್ಷನ್ ಯಾವ ರೀತಿ ಡೈರೆಕ್ಷನ್ ಹೋಗುತ್ತೆ ಅಂತ. ಗೊತ್ತಾಯ್ತಾ? ಈಗ ಇನ್ನೋಡಿ, ಎ ವೆಕ್ಟರ್ ಇದೆ, ಬಿ ವೆಕ್ಟರ್ ಇದೆ, ದ ಮ್ಯಾಗ್ನಿಟ್ಯೂಡ್ ಆಫ್ ದ ರಿಸಲ್ಟೆಂಟ್ ವೆಕ್ಟರ್, ಇದ್ರ ಮ್ಯಾಗ್ನಿಟ್ಯೂಡ್ ಇಲ್ಲಿಂದ ಇಲ್ಲಿಗೆ ಎಷ್ಟು ದೂರ ಹೋಗಿದೆ, ಇಲ್ಲಿಂದ ಇಲ್ಲಿಗೆ ಎಷ್ಟು ದೂರ ಹೋಗಿದೆ ಅಂತ ಅರ್ಥ. ಇದರ ಮ್ಯಾಗ್ನಿಟ್ಯೂಡ್ ಆಫ್ ದ ರಿಸಲ್ಟೆಂಟ್ ವೆಕ್ಟರ್ ಅಂದರೆ ಏನು, ಆರ್ ಇಸ್ ಈಕ್ವಲ್ ಟು ಎ ಸ್ಕ್ವೇರ್ ಪ್ಲಸ್ ಬಿ ಸ್ಕ್ವೇರ್ ಪ್ಲಸ್ ಟು ಎ ಬಿ ಕಾಸ್ ಥೀಟಾ. ಅದಕ್ಕೆ ಆಯಿತು. ನೆಕ್ಸ್ಟ್ ಡೈರೆಕ್ಷನ್ ಆಫ್ ದ ರಿಸಲ್ಟೆಂಟ್ ಆಫ್ ವೆಕ್ಟರ್, ಡೈರೆಕ್ಷನ್ ಅಂದ್ರೆ ಏನು, ಯಾವ ಆ್ಯಂಗಲಲ್ಲಿ ಹೋಗ್ತಿದೆ ಅಂತ ಅರ್ಥ. ಡೈರೆಕ್ಷನ್ ಅಂದರೆ ಈ ಆ್ಯಂಗಲ್ ನೋಡ್ರಿ, ಇದು ಥೀಟಾ ಇಲ್ಲಿಂದ ಇಲ್ಲಿವರಿಗೆ, ಮಧ್ಯೆ ರಿಸಲ್ಟೆಂಟ್ ಡೈರೆಕ್ಷನ್ ಈ ಇದು ರಿಸಲ್ಟೆಂಟ್ ವೆಕ್ಟರ್, ಇದು ಈ ವೆಕ್ಟರ್ನ ಎಷ್ಟು ಆ್ಯಂಗಲಲ್ಲಿ ಹೋಗಿದೆ ಅದೇ ಡೈರೆಕ್ಷನ್. ಅಂದರೆ ಆಲ್ಫಾ ಇಸ್ ಈಕ್ವಲ್ ಟು ಟ್ಯಾನ್ ಇನ್ವರ್ಸ್ ಆಫ್ ಬಿ ಸೈನ್ ಥೀಟಾ ಬೈ ಎ ಪ್ಲಸ್ ಬಿ ಕಾಸ್ ಥೀಟಾ. ರಿಸಲ್ಟೆಂಟ್ ಡೈರೆಕ್ಷನ್ ಯಾವಾಗಲೂ ಸಹಿತ ಆ್ಯಂಗಲ್ನಲ್ಲೇ ಹೇಳೋದು, ಇಷ್ಟು ಡಿಗ್ರಿ ಇಷ್ಟು ಡಿಗ್ರಿ ಹೋಗಿದೆ ಅಂತ ಹೇಳಿದ್ರೆ ಅದು ಡೈರೆಕ್ಷನು. ಗೊತ್ತಾಯ್ತಾ? ಆಯ್ತು ನೋಡ್ರಿ, ರೈಟ್ ಎಕ್ಸ್ಪ್ರೆಷನ್ ಫಾರ್ ದ ಮ್ಯಾಗ್ನಿಟ್ಯೂಡ್ ಆ್ಯಂಡ್ ಡೈರೆಕ್ಷನ್ ಆಫ್ ದ ರಿಸಲ್ಟೆಂಟ್ ಆಫ್ ಟೂ ವೆಕ್ಟರ್ಸ್ ಅಂದರೆ ಏನು, ಎ ವೆಕ್ಟರ್ ಇದೆ, ಬಿ ವೆಕ್ಟರ್ ಇದೆ, ಆ್ಯಂಗಲ್ ಥೀಟಾ ಅಂದರೆ ಆ್ಯಂಗಲ್ ಬಿಟ್ವೀನ್ ಎ ಆ್ಯಂಡ್ ಬಿ, ಆಲ್ಫಾ ಅಂದರೆ ಆ್ಯಂಗಲ್ ಬಿಟ್ವೀನ್ ದ ರಿಸಲ್ಟೆಂಟ್ ಆ್ಯಂಡ್ ದ ಆಕ್ಸ್ ಎ ಎ ಈ ವೆಕ್ಟರ್. ಗೊತ್ತಾಯ್ತಾ? ಈ ವೆಕ್ಟರ್ ಇದೆ, ಅದನ್ನು ನಾವು ಎ ಸ್ಕ್ ಇದು ಆರ್ ಇಸ್ ಈಕ್ವಲ್ ಟು ಎ ಸ್ಕ್ವೇರ್ ಪ್ಲಸ್ ಬಿ ಸ್ಕ್ವೇರ್ ಪ್ಲಸ್ ಟು ಎ ಬಿ ಕಾಸ್ ಥೀಟಾ ಅಂತ ತಗೊಂಡ್ವಿ. ಗೊತ್ತಾಯ್ತಾ? ದ ಡೈರೆಕ್ಷನ್ ಆಫ್ ದ ರಿಸಲ್ಟೆಂಟ್ ವೆಕ್ಟರ್ ಈಸ್ ಆಲ್ಫಾ ಇಸ್ ಈಕ್ವಲ್ ಟು ಟ್ಯಾನ್ ಇನ್ವರ್ಸ್ ಆಫ್ ಬಿ ಸೈನ್ ಥೀಟಾ ಬೈ ಎ ಪ್ಲಸ್ ಬಿ ಕಾಸ್ ಥೀಟಾ. ಮತ್ತೆ ಡೈರೆಕ್ಷನ್ ನೆಕ್ಸ್ಟ್ ಏನೇ ಕೇಳ್ತಾರೆ, ರೈಟ್ ದ ಲಾ ಆಫ್ ಸೈನ್ಸ್ ಅಂತ ಕೇಳ್ತಾರೆ. ಲಾ ಆಫ್ ಸೈನ್ಸಿಗೆ ಆರ್ ಇಸ್ ಈಕ್ವಲ್ ಟು ಆಲ್ಫಾ ಇದು, ಇದು ಥೀಟಾ ಇದು, ಆರ್ ಇ ಆರ್ ಬೈ ಸೈನ್ ಥೀಟಾ, ಸೈನ್ ಎಲ್ಲವೂ ಸೈನ್ನಲ್ಲೇ ಬಂದಿರ್ತವೆ, ಅದೇ ಸೈನ್ ಲಾ. ಆರ್ ಇಸ್ ಈಕ್ವಲ್ ಟು ಸೈನ್ ಥೀಟಾ, ಆರ್ ಬೈ ಸೈನ್ ಥೀಟಾ ಇಸ್ ಈಕ್ವಲ್ ಟು ವೆಕ್ಟರ್ ಎ ಬೈ ಸೈನ್ ಬೀಟಾ ಪ್ಲಸ್ ವೆಕ್ಟರ್ ಬಿ ಬೈ ಸೈನ್ ಆಲ್ಫಾ. ಆಯ್ತಾ? ಆರ್ ಬೈ ಸೈನ್ ಥೀಟಾ ಇಸ್ ಈಕ್ವಲ್ ಟು ವೆಕ್ಟರ್ ವೆಕ್ಟರ್ ಎ ಬೈ ಸೈನ್ ಬೀಟಾ ಪ್ಲಸ್ ಬಿ ಬೈ ಸೈನ್ ಆಲ್ಫಾ, ಇದು ಲಾ ಆಫ್ ಸೈನ್ಸ್. ಗೊತ್ತಾಯ್ತು? ನೆಕ್ಸ್ಟ್ ಇನ್ನೊಂದು ಸಿ ಇ ಟಿನಲ್ಲಿ ಕೇಳೋವಂಥದ್ದು ಕ್ವಶನ್ಗಳು, ವೆನ್ ಈಸ್ ದ ಮ್ಯಾಗ್ನಿಟ್ಯೂಡ್ ಆಫ್ ದ ಟೂ ವೆಕ್ಟರ್ಸ್ ಈಸ್ ಮ್ಯಾಕ್ಸಿಮಮ್ ಮಿನಿಮಮ್, ಯಾವ ಟೈಮಲ್ಲಿ ಎರಡು ಮ್ಯಾಗ್ನಿಟ್ಯೂಡ್ ಸ್ವತಃ ಮ್ಯಾಗ್ನಿಟ್ಯೂಡ್ ಅಂದ್ರೆ ಲೆಂತ್ ಉದ್ದ ಎಷ್ಟು ಉದ್ದ ಇಳ್ಕೊಂಡು ಹೋಗ್ತಾನೆ ಅನ್ನೋದನ್ನು ಯಾವುದೋ ಒಂದು ವಸ್ತುನ ಎಷ್ಟು ಉದ್ದ ತೊಗೊಂಡೋಗ್ತಾನೆ ಅದು ಮ್ಯಾಗ್ನಿಟ್ಯೂಡು, ಡೈರೆಕ್ಷನ್ ಅಂದರೆ ಎಷ್ಟು ಡಿಗ್ರೀಲಿ ತೊಗೊಂಡೋಗ್ತಿದ್ದಾನೆ ಯಾವ ಥರ ತೊಗೊಂಡೋಗ್ತಿದ್ದಾನೆ ಅದು ಡೈರೆಕ್ಷನ್. ಈಗೇನಾಗುತ್ತೆ ಅಂದರೆ ಮ್ಯಾಗ್ನಿಟ್ಯೂಡ್ ಎರಡು ಸತ ಯಾವ ಮ್ಯಾಕ್ಸಿಮಮ್ ಯಾವ ಮಿನಿಮಮ್ ಅದು ಸಿಂಪಲ್, ಅದು ನಿಮಗೆ ಹೇಳಿದ್ದೀನಿ.
ಇದಕ್ಕೆಲ್ಲ ಮ್ಯಾಗ್ನಿಟ್ಯೂಡ್ ಅಂದರೆ ಉದ್ದ ಬರೀ ಎಳೆಯೋದು ಒಂದು ವಸ್ತು ಇರುತ್ತೆ ಒಂದು ಕಾರ ಏನೋ ದಬ್ಬಿರ್ತಾರ ಇಲ್ಲಿಂದ ಇಲ್ಲಿವರೆಗೆ ಎಳ್ಕೊಂಡು ಹೋಗ್ತಾನೆ ಇನ್ನೊಬ್ಬ ಬಂದು ಇಲ್ಲಿಂದ ಇಲ್ಲಿವರೆಗೆ ಎಳ್ಕೊಂಡು ಹೋಗ್ತಾನೆ ಅಂದರೆ ಎರಡು ಒಂದೇ ಸ್ಟೇಟ್ ಅಲ್ಲಿ ಒಂದೇ ಡೈರೆಕ್ಷನ್ ಇರಬೇಕು ಇದು ಮ್ಯಾಗ್ನಿಟ್ಯೂಡ್ ಅಂದರೆ ಏನೋ ಮ್ಯಾಕ್ಸಿಮಮ್ ಇರುತ್ತೆ ಆಂಗಲ್ ಬಿಟ್ಟು ಬಿಟ್ಟು ಒಂದು ವೆಕ್ಟರು ಇನ್ನೊಂದು ವೆಕ್ಟರಿಗೆ ಎರಡು ವೆಕ್ಟರಿಗೂ ಸತ ಮಧ್ಯ ಆಂಗಲ್ ಜೀರೋ ಇರುತ್ತೆ ಗೊತ್ತಾಯ್ತಾ ಮ್ಯಾಕ್ಸಿಮಮ್ ಏನು ಥೀಟಾ ಇಸ್ ಈಕ್ವಲ್ ಟು ಜೀರೋ ಅಂದರೆ ಕಾಸ್ ಜೀರೋ ಇಸ್ ಈಕ್ವಲ್ ಟು ಒನ್ ಆಗುತ್ತೆ ಸೊ ಮ್ಯಾಕ್ಸಿಮಮ್ ದಟ್ ಈಸ್ ವೆನ್ ಟೂ ವೆಕ್ಟರ್ಸ್ ಆರ್ ಇನ್ ದ ಸೇಮ್ ಲೈನ್ ಆ್ಯಂಡ್ ಇನ್ ದ ಸೇಮ್ ಡೈರೆಕ್ಷನ್ ಒಂದೇ ಡೈರೆಕ್ಷನ್ ಒಂದೇ ಲೈನ್ ಇರಬೇಕು ಅದು ಮ್ಯಾಕ್ಸಿಮಮ್ ಮಿನಿಮಮ್ ವೆನ್ ಥೀಟಾ ಇಸ್ ಈಕ್ವಲ್ ಟು 180 ಡಿಗ್ರಿ ನೋಡ್ರಿ ಇಲ್ಲೇ ಇಲ್ಲೊಂದು ವಸ್ತು ಇರುತ್ತೆ ವಸ್ತುನ ಒಬ್ಬ ಈ ಕಡೆ ತೊಗೊಂಡೋಗ್ತಾನೆ ಇನ್ನೊಬ್ಬ ಇವನಿಗೆ ಅಪೋಸಿಟ್ ಡೈರೆಕ್ಷನಲ್ಲಿ ಇಲ್ಲಿ ತೊಗೊಂಡೋಗ್ತಾನೆ ಇಲ್ಲಿಂದ ಇಲ್ಲಿಗೆ ಆ್ಯಂಗಲು 180 ಡಿಗ್ರಿ ಇರುತ್ತೆ ಇಲ್ಲಾದರೆ ಈ ಆ್ಯಂಗಲು ಈ ಆ್ಯಂಗಲ್ ಈ ಆ್ಯಂಗಲಿಗೆ 0 ಡಿಗ್ರಿ ಇರುತ್ತೆ ಇಲ್ಲಿ 180 ಡಿಗ್ರಿ ಇರುತ್ತೆ ಅವಾಗ ಒಬ್ಬ ಈ ವಸ್ತು ಈ ಕಡೆ ಎಳ್ಕೊಂಡು ಹೋಗ್ತಾನೆ ಒಬ್ಬ ಆ ಕಡೆ ಎಳ್ಕೊಂಡು ಹೋಗ್ತಾನೆ ರಿಸಲ್ಟೆಂಟ್ ಏನಾಗುತ್ತೆ ನಿಂದಲ್ಲೇ ನಿಂತಿರ್ಬೋದು ಅಥವಾ ಯಾರತ್ರ ಜಾಸ್ತಿ ಫೋರ್ಸ್ ತೊಗೊಂಡು ಹೋಗ್ತಾನೋ ಅವ್ನ ಹತ್ರ ಹೋಗಿರ್ಬೋದು ಅಂದರೆ ಎರಡು ಒಂದಕ್ಕೊಂದು ಲೆಸ್ ಆಗ್ಬಿಡುತ್ತೆ ನೆಗೆಟಿವ್ ಆಗ್ಬಿಡುತ್ತೆ ಅದಕ್ಕೆ ಅವಾಗ ಏನಾಗುತ್ತೆ ಅಂದರೆ ಮಿನಿಮಮ್ ಆಗುತ್ತೆ ಗೊತ್ತಾಯ್ತಾ ಮಿನಿಮಮ್ ವೆನ್ ಥೀಟಾ ಇಸ್ ಈಕ್ವಲ್ ಟು 180 ಡಿಗ್ರಿ ಅಂದ್ ಕಾಸ್ 180 ಇಸ್ ಈಕ್ವಲ್ ಟು -1 ಸೊ ವೆನ್ ಟೂ ವೆಕ್ಟರ್ಸ್ ಆರ್ ಇನ್ ದ ಸೇಮ್ ಲೈನ್ ಬಟ್ ಇನ್ ಆಪೋಸಿಟ್ ಡೈರೆಕ್ಷನ್ ಗೊತ್ತಾಯ್ತಾ ಎರಡು ವೆಕ್ಟರ್ಗಳು ಒಂದೇ ಲೈನಲ್ಲಿದ್ದಾವೆ ಆಪೋಸಿಟ್ ಡೈರೆಕ್ಷನ್ ನೆಗೆಟಿವ್ ವೆಕ್ಟರ್ ಬರುತ್ತೆ ಈ ಕಡೆಯಿಂದ ಕರ್ಕೊಂಡು ಹೋಗೋದು ಒಬ್ಬ ಪಾಸಿಟಿವ್ ವೆಕ್ಟರ್ ಆ ಕಡೆಯಿಂದ ನೆಗೆಟಿವ್ ವೆಕ್ಟರ್ ಗೊತ್ತಾಯ್ತಾ ಅವಾಗ ಏನಾಗುತ್ತೆ ಅಂದರೆ ಮಿನಿಮಮ್ ಮಾಡ್ಬಿಡುತ್ತೆ ಅದಕ್ಕೆ ಅದೇ ವೆನ್ ಇಸ್ ದ ಗ್ರೇಟೆಸ್ಟ್ ಅಂಡ್ ಲೀಸ್ಟ್ ರಿಸಲ್ಟೆಂಟ್ ಆಫ್ ಟೂ ವೆಕ್ಟರ್ಸ್ ಎ ಆ್ಯಂಡ್ ಬಿ ರಿಸಲ್ಟೆಂಟ್ ವೆಕ್ಟರ್ಸ್ ಅಂದರೆ ಈ ರಿಸಲ್ಟೆಂಟ್ ವೆಕ್ಟರ್ ಈಗ ಇದು ಯಾವಾಗ ಗ್ರೇಟೆಸ್ಟ್ ಆಗುತ್ತೆ ಯಾವಾಗ ಲೀಸ್ಟ್ ಆಗಿರುತ್ತೆ ಅಂತ ಈ ಎರಡನ್ನು ಆ್ಯಡ್ ಈ ಎ ವೆಕ್ಟರ್ ಬಿ ವೆಕ್ಟರ್ ಎರಡನ್ನು ಆ್ಯಡ್ ಮಾಡಿದಾಗ ಇದು ಗ್ರೇಟೆಸ್ಟ್ ಆಗಿರುತ್ತೆ ಗೊತ್ತಾಯ್ತಾ ಲೀಸ್ಟ್ ಅಂದರೆ ಎರಡು ಮೈನಸ್ ಮಾಡಬೇಕು ಈ ವೆಕ್ಟರ್ನಲ್ಲಿ ಈ ವೆಕ್ಟರನ್ನು ಕಳಿಬೇಕು ಗೊತ್ತಾಯ್ತಾ ಎ ವೆಕ್ಟರ್ನಲ್ಲಿ ಬಿ ವೆಕ್ಟರನ್ನು ಕಳೆದ್ರೆ ಅಂದರೆ ಇದು ವೆಕ್ಟರಿಗೆ ಆಪೋಸಿಟ್ ಡೈರೆಕ್ಷನ್ ಅವಾಗ ಹೇಳಿದ್ದೀನಿ ಇದಕ್ಕೆಲ್ಲ ಒಂದು ವೆಕ್ಟರ್ ಇತ್ತು ಅಂದರೆ ಅದನ್ನು ಆಪೋಸಿಟ್ ಡೈರೆಕ್ಷನಲ್ಲಿ ಬರುತ್ತೆ ಗೊತ್ತಾಯ್ತಾ ಇಲ್ಲೊಂದು ಎ ವೆಕ್ಟರ್ ಇದೆ ಬಿ ವೆಕ್ಟರ್ ಹಿಂಗಿರುತ್ತೆ ಇದಕ್ಕೆ ಆಪೋಸಿಟ್ ಅಂದರೆ ಮೈನಸ್ ಬಿ ವೆಕ್ಟರ್ ಹಿಂಗೆ ಬಂದ್ಬಿಡುತ್ತೆ ಮೈನಸ್ ಬಿ ವೆಕ್ಟರು ಅವಾಗ ಇದನ್ನು ಕಂಪ್ಲೀಟಿಂಗ್ ಮಾಡಿದಾಗ ಇದು ರಿಸಲ್ಟೆಂಟ್ ವೆಕ್ಟರ್ ಆಗುತ್ತೆ ಅವಾಗ ಏನಾಗುತ್ತೆ ಅಂದರೆ ರಿಸಲ್ಟೆಂಟ್ ಈಸ್ ಮಿನಿಮಮ್ ಆಗುತ್ತೆ ಗೊತ್ತಾಯ್ತಾ ವೆನ್ ಈಸ್ ದ ಗ್ರೇಟೆಸ್ಟ್ ಆ್ಯಂಡ್ ಲೀಸ್ಟ್ ರಿಸಲ್ಟೆಂಟ್ ಆಫ್ ಟೂ ವೆಕ್ಟರ್ಸ್ ಇದೊಂದು ರಿಸಲ್ಟೆಂಟ್ ಇದು ಪ್ಲಸ್ ಮಾಡಿದಾಗ ಇದಕ್ಕೆ ಪ್ಯಾರಲಗ್ರಾಮು ಹಿಂಗೆ ಬರುತ್ತೆ ಇದು ಗ್ರೇಟೆಸ್ಟ್ ಇರುತ್ತೆ ಲೀಸ್ಟ್ ಮಾಡಿದಾಗ ಈ ರೀತಿ ಬಂದಿರ್ತೀನಿ ಮೈನಸ್ ಬಿ ಗೊತ್ತಾಯ್ತಾ ಅದು ರಿಸಲ್ಟೆಂಟ್ ನಿಮಗೆ ಸಿ ಡಿನಲ್ಲಿ ಕೇಳ್ತಾರೆ ಭಾಳ ವೆನ್ ಈಸ್ ದ ಗ್ರೇಟೆಸ್ಟ್ ಆ್ಯಂಡ್ ಲೀಸ್ಟ್ ರಿಸಲ್ಟೆಂಟ್ ಆಫ್ ಟೂ ವೆಕ್ಟರ್ಸ್ ಎ ಆ್ಯಂಡ್ ಬಿ ಕೇಳಿರ್ತಾರೆ ಇಲ್ಲ ಮ್ಯಾಕ್ಸಿಮಮ್ ಮಿನಿಮಮ್ ಕೇಳಿರ್ತಾರೆ ಇದು ದೊಡ್ಡದು ಸಣ್ಣದು ಇಲ್ಲೂ ಒಂದೇ ಥರ ಕನ್ಫ್ಯೂಸನ್ ಆಗಿರುತ್ತೆ ಮ್ಯಾಗ್ನಿಟ್ಯೂಡ್ ಅಂದರೆ ಲೆಂತು ಇದು ರಿಸಲ್ಟೆಂಟ್ ಅಂದರೆ ರಿಸಲ್ಟೆಂಟ್ ವೆಕ್ಟರ್ ಇದು ವೆಕ್ಟರ್ ಹೆಂಗೆ ಮ್ಯಾಕ್ಸಿಮಮ್ ಅಂದರೆ ಏನು ಎ ಪ್ಲಸ್ ಬಿ ಮಾಡಿದಾಗ ಅದು ಲೀಸ್ಟ್ ಅಂದರೆ ಮಿನಿಮಮ್ ಮಾಡಿದಾಗ ಈ ರೀತಿ ಕೇಳ್ತಾರೆ ನಿಮಗೆ ಸಿ ಟಿನಲ್ಲಿ ಇದು ಕೇಳೋದು ತುಂಬ ಇರುತ್ತೆ ಎರಡು ಕ್ವಶನನ್ನು ಸ್ವಲ್ಪ ತಿರ್ಗ ಮುರ್ಗ ಮಾಡಿ ಕೇಳ್ತಾರೆ ಅದಕ್ಕೆ ಲೀಸ್ಟ್ ಅಂತ ಕ್ಲೀನಾಗಿ ಫಸ್ಟು ಇದನ್ನು ಕ್ಲೀನಾಗಿ ಅನಲೈಸ್ ಮಾಡೋದು ಕ್ಲೀನಾಗಿ ಅರ್ಥ ಮಾಡ್ಕೊಬೇಕು ಅರ್ಥ ಮಾಡ್ಕೊಂಡು ಕೇಳಿದಾಗ ನಿಮಗೆ ಪರ್ಫೆಕ್ಟಾಗಿ ನಿಮಗಿದು ಸಿಗತ್ತೆ ಹಾಗಾಗಿ ಅದೇ ಸೊ ಈಗ ನೆಕ್ಸ್ಟ್ ಒನ್ ಇದಾಗ ಅಂತಂದರೆ ಇದಕ್ಕೆ ನೆಕ್ಸ್ಟ್ ಇನ್ನೊಂದೆರಡು ಕ್ವಶನ್ ಇದೆ ನೆಕ್ಸ್ಟ್ ಇದನ್ನು ಇದು ಮಾಡ್ತೀನಿ ಇದನ್ನು ಕ್ಲೀನಾಗಿ ಫಸ್ಟ್ ಬರ್ಕೊಳ್ರಿ ಇದೆಲ್ಲ ಗೊತ್ತಾಯ್ತು